Hey hello guys, welcome to another video. ನನ್ನ ಹೆಸರು ಪ್ರಸನ್ನ and you are watching psviews. ಸೊ ಇವತ್ತು ನಾವು ಉತ್ತರಹಳ್ಳಿಗೆ ಬಂದಿದ್ದೀವಿ. ಉತ್ತರಹಳ್ಳಿ ಎಲ್ಲಂದರೆ JSS ಕಾಲೇಜು ನಿಯರ್ ಬೈ. ಇವತ್ತು ನಾವು ಬಂದಿರೋ ರೆಸ್ಟೋರೆಂಟ್ ಹೆಸರು ಬಂದು ಹರಿಥಾ ಫುಡ್ಸ್ ರೆಸ್ಟೋರೆಂಟ್ಸು. ಸೊ ಇಲ್ಲಿ ಬಂದು ನಾನು ಇವತ್ತು ಒಂದು ಒಳ್ಳೆ ನಾನ್ ವೆಜ್ ಡಿನ್ನರ್ ಟ್ರೈ ಮಾಡೋಣ ಅಂತ ಬಂದಿದ್ದೀನಿ. ಸೊ ಐ ಹೋಪ್ ಯು ಲೈಕ್ ದಿಸ್ ವಿಡಿಯೋ ಆ್ಯಂಡ್ ನೀವು ಯಾರ ನನ್ನ ವೀಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸೊ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿದ್ರೆ ಸೊ ನಾವು ಪೋಸ್ಟ್ ಮಾಡೋ ವೀಡಿಯೋಸ್ ನೋಟಿಫಿಕೇಷನ್ಸ್ ಬರ್ತಾ ಇರುತ್ತೆ. ಆ್ಯಂಡ್ ಟೈಮ್ ವೇಸ್ಟ್ ಮಾಡಿದೆ ಒಳಗೆ ಹೋಗೋಣ. ಸೊ ಫೈನಲ್ ಆಗಿ ಒಳಗೆ ಬಂದು ಕುತ್ಕೊಂಡಾಯ್ತು ಆ್ಯಂಡ್ ನಾನು ಇಲ್ಲಿ ಏನೇನು ಫೇಮಸ್ ಇದೆಯೋ ಸೊ ಆ ಡಿಶ್ನೆಲ್ಲ ಆರ್ಡರ್ ಮಾಡಿದ್ದೀನಿ. ಸೊ ಎಲ್ಲ ಬಂದಿದೆ ನೋಡಿರ್ತೀರ. ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಏನೇನಿದೆ ಅಂತ ಹೇಳ್ಬಿಡ್ತೀನಿ. ಫಸ್ಟು ಸ್ಟಾರ್ಟರ್ಸ್ ಇದೆ. ಇದೊಂದು ಬೇಬಿ ಕಾರ್ನ್ ಮೆಜೆಸ್ಟಿಕ್ ಆ್ಯಂಡ್ ನೆಕ್ಸ್ಟ್ ಬಂದು ತಂದೂರಿ ಇದೆ, vulavacharu ಚಿಕನ್ ಬಿರಿಯಾನಿ, gongura ಚಿಕನ್ ಬಿರಿಯಾನಿ ಇದೆ, ತಂದೂರಿ ರೋಟಿ ಇದೆ. ಸೊ ಸ್ಟಾರ್ಟ್ ಮಾಡೋಣ. ನನಗೂ ತುಂಬ ಹೊಟ್ಟೆ ಹಸಿತಾ ಇದೆ. ಒಂದು ಡಿನ್ನರ್ಗೆ ಬಂದಿರೋದು ಇದೆ ಆ್ಯಕ್ಚುಲಿ. ಸೊ ಟೈಮ್ ವೇಸ್ಟ್ ಮಾಡಿದೆ, ಸ್ಟಾರ್ಟ್ ಮಾಡೋಣ. ಸೊ ಫಸ್ಟ್ ಬಂದು ಸ್ಟಾರ್ಟರಿಂದ ಸ್ಟಾರ್ಟ್ ಮಾಡೋಣ. ಆ್ಯಂಡ್ ಇದು ಬಂದು ಬೇಬಿ ಕಾರ್ನ್ ಮೆಜೆಸ್ಟಿಕ್ಕು. ಆ್ಯಕ್ಚುಲಿ ಇವರು ಪ್ರೆಸೆಂಟ್ ಮಾಡಿರೋದೇ ನನಗೆ ತುಂಬ ಇಂಪ್ರೆಸಿವ್ ಆಗಿತ್ತು. ಸೊ ಇಲ್ಲಿ ಕುಕ್ಕುಂಬರ್ನ ಬಂದು ಒಂದು
ಒಂದು ಆರ್ಟ್ ಮಾಡಿದ್ದಾರೆ. ಆಮೇಲೆ ಈ ಕಡೆ ಆನಿಯನ್ ಇದೆ. ಸೊ ತುಂಬ ಚೆನ್ನಾಗಿದೆ. ಬೇಬಿಕಾರ್ನ್ ಮೆಜೆಸ್ಟಿಕ್. ಸೀರಿಯಸ್ ಆಗಿ ಸೂಪರ್ ಆಗಿದೆ. ತುಂಬ ಪರ್ಫೆಕ್ಟಾಗಿ ಕುಕ್ ಆಗಿದೆ. ಯಾಕಂದರೆ ಅದೊಂದು ಲೈಟ್ ಚೂವಿ ಆಗಿಲ್ಲ. ಸೊ ಆ ಥರ ಒಂದು ಟೆಕ್ಸ್ಚರ್ ಮೇಂಟೈನ್ ಮಾಡಿದ್ದಾರೆ. ಸೂಪರ್ ಆಗಿದೆ. ಸೊ ಇದು ಟೇಸ್ಟ್ ಮಾಡ್ಬೇಕಾದ್ರೆ ನನಗೆ ಒಂದು ಕೆಲವೊಂದು ಇಂಗ್ರೀಡಿಯೆಂಟ್ಸ್ ಏನೇನು ಹಾಕಿದ್ದಾರೆ ಅಂತ ಒಂದು ಗೆಸ್ಸಿಂಗ್ಸ್ ಮಾಡ್ಬೋದಿತ್ತು. ಸೊ ಇದರಲ್ಲಿ ಬಂದು ಕೊರಿಯಂಡರ್ ಪೌಡರ್ ಹಾಕಿದ್ದಾರೆ, ಪೆಪ್ಪರ್ ಪೌಡ್ರ್ ಯೂಸ್ ಮಾಡಿದ್ದಾರೆ, ಸಾಲ್ಟ್ ಹಾಕಿದ್ದಾರೆ, ಆಮೇಲೆ ಖಾರ ಪೌಡ್ರ್ ಹಾಕಿದ್ದಾರೆ. ಸೊ ಇದೆಲ್ಲ ಬಂದು ಒಂದು ಸೆಟ್ಲ್ ಆಗಿದೆ, ತುಂಬ ಪರ್ಫೆಕ್ಟ್ ಆಗಿದೆ. ಆ್ಯಂಡ್ ಇದ್ರಲ್ಲಿ ಬಂದು ಮೇನ್ ಇಂಗ್ರೀಡಿಯೆಂಟ್ ಯೂಸ್ ಮಾಡ್ತಾ ಇದ್ದಾರೆ ಎಲ್ಲ ಡಿಶಲ್ಲೂ. ಸೊ ಅದು ಬಂದು ಕಾಮನ್ ಆಗಿರುತ್ತೆ. ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಈಸ್ ಆಲ್ವೇಸ್ ಲವ್. ಸೊ ಇದನ್ನೆಲ್ಲ ಬಂದು ಯೂಸ್ ಮಾಡ್ತಾ ಇದ್ದಾರೆ. ಸೊ ಇದೇ ಅವರ ಸ್ಟ್ರಾಟಜಿ. ಸೊ ಸೂಪರಾಗಿ ಮೇಂಟೈನ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಸೀರಿಯಸ್ ಆಗಿ ನನಗೆ ತುಂಬ ಇಷ್ಟ ಆಯಿತು. ಆ ಸ್ಟಾರ್ಟರೇ ಬಂದು ತುಂಬ ಇಂಪ್ರೆಸ್ ಮಾಡ್ತಾ ಇದೆ. ಇದರಲ್ಲಿ ಬಂದು ಒಂದು ಲೈಟ್ ಆ ಒಂದು ಸ್ವೀಟ್ನೆಸ್ಗೋಸ್ಕರ ಟೊಮೊಟೊ ಸಾಸ್ ಯೂಸ್ ಮಾಡಿದ್ದಾರೆ. ತುಂಬ ಪರ್ಫೆಕ್ಟ್ ಆಗಿದೆ. ಆ್ಯಂಡ್ ಇದನ್ನು ಎಷ್ಟು ಕೊಟ್ಟರು ನಾನು ತಿಂತಾನೆ ಇರ್ತೀನಿ. ಆ್ಯಂಡ್ ಐ ವೋಂಟ್ ಶೇರ್ ದಿಸ್ ವಿತ್ ಎನಿ ಒನ್. ಸೊ ಆ ಥರ ಒಂದು ಟೇಸ್ಟ್ ಇದೆ. ಮಸ್ಟ್ ಟ್ರೈ ಇದು. ನೆಕ್ಸ್ಟ್ ಬಂದು ತಂದೂರಿ ರೊಟ್ಟಿ ಇದೆ. ಸೊ ಅದನ್ನು ಟ್ರೈ ಮಾಡೋಣ. ಹಂಗೆ ನೋಡ್ಬೋದು ಪರ್ಫೆಕ್ಟಾಗಿ ರೋಸ್ಟ್ ಆಗಿದೆ. ತುಂಬ ಬ್ಲ್ಯಾಕ್ ಆಗಿಲ್ಲದೆ ಒಂದು ಲೈಟ್ ಒಂದು ಬ್ರೌನಿಶ್ ಶೇಡ್ ಕಾಣ್ತಾ ಇದೆ. ಸೊ ಇಟ್ಸ್ ಗುಡ್. ಇದನ್ನು ಬಂದು ನಾವು ಸ್ಟಾರ್ಟರ್ ಜೊತೆನೂ ಇಟ್ಕೊಂಡು ತಿನ್ಬೋದು, ಅಥವಾ ನಾವು ಏನಾರ ಇಲ್ಲಿ ಗ್ರೇವಿ ಇರುತ್ತೆ. ಸೊ ಆ ಥರ ಬಂದು ನಾವು ಆರ್ಡರ್ ಮಾಡಿಕೊಂಡು ಸೊ ಟ್ರೈ ಮಾಡ್ಬೋದು. ನಾನು ಬಂದು ಸ್ಟಾರ್ಟರ್ ಜೊತೆ ಹೋಗ್ತೀನಿ. ಸೊ ಇಲ್ಲಿ ಆಲ್ರೆಡಿ ಸ್ಟಾರ್ಟರ್ ಇದೆ. ಸೊ ಇದು ಬಂದು ಬೇಬಿಕಾರ್ನ್ ಮೆಜೆಸ್ಟಿಕ್. ಸೊ ಅದನ್ನು ಒಳಗೆ ಇಟ್ಕೊಂಡು ಹಂಗೆ ಟೇಸ್ಟ್ ಮಾಡೋಣ. ಆ್ಯಂಡ್ ಹೆಂಗಿದೆ ಅಂತ ನಾನು ಹೇಳ್ತೀನಿ. ತಂದೂರಿ ರೊಟ್ಟಿ ಬಂದು ತುಂಬ ಸಾಫ್ಟ್ ಆಗಿತ್ತು. ಇಟ್ಬೇಕಾದ್ರೆ ನೀವು ನೋಡಿರ್ತೀರ. ಆ್ಯಂಡ್ ಒಳ್ಳೆ ಕಾಂಬಿನೇಷನು. ಸೊ ಆ ಸ್ಟಾರ್ಟರ್ ಲೈಟ್ ಒಂದು ಗ್ರೇವಿ ಫೀಲ್ ಇದೆ. ಸೊ ಅದ್ರ ಜೊತೆ ನಾವು ಟ್ರೈ ಮಾಡ್ಬೋದು. ಆ್ಯಂಡ್ ಅದ್ರ ಜೊತೆ ಅಲ್ಲದೆ ಇಲ್ಲಿ ಒಂದು ವೆಜ್ ಮತ್ತು ನಾನ್ ವೆಜ್ ಕರೀಸ್ ಇದೆ. ಸೊ ನಿಮ್ಗೆ ಯಾವುದು ಕನ್ವೀನಿಯೆಂಟ್ ಆಗಿರುತ್ತೋ, ಸೊ ನಿಮ್ಗೆ ಯಾವುದು ಟ್ರೈ ಮಾಡಬೇಕು ಅನ್ಸುತ್ತೋ ಸೊ ಅದನ್ನು ಟ್ರೈ ಮಾಡ್ಬೋದು. ಆ್ಯಂಡ್ ನೆಕ್ಸ್ಟ್ ಬಂದು ಇಲ್ಲಿ ಒಂದು ತಂದೂರಿ ಇದೆ. ಸೊ ಅದನ್ನು ಟ್ರೈ ಮಾಡೋಣ. ಆ್ಯಂಡ್ ಆ್ಯಕ್ಚುಲಿ ಇದರಲ್ಲಿ ಸೆಂಟ್ರಲ್ಲಿ ಬಂದು ಒಂದು ರೋಸ್ಟ್ ಥರ ಇಟ್ಟಿದ್ದಾರೆ. ಸೊ ಇದು ಬಂದು ಟೊಮೊಟೊದಲ್ಲಿ ಮಾಡಿದ್ದಾರೆ. ಸೊ ಅದು ಇಂಪ್ರೆಷನ್ನೇ ತುಂಬ ಸಕ್ಕತ್ತಾಗಿದೆ. ಆ್ಯಂಡ್ ಮೇಲ್ಗಡೆ ಬಂದು ಕೊರಿಯಂಡರ್ ಲೀವ್ಸ್ ಎಲ್ಲ ಹಾಕಿದ್ದಾರೆ. ಆ್ಯಂಡ್ ಮೇಯ್ನಾಗಿ ಇಲ್ಲಿ ಬಂದು ಇದರಲ್ಲಿ ಕ್ಯಾಶ್ಯೂ ಪೌಡ್ರ್ ಹಾಕಿದ್ದಾರೆ. ತುಂಬ ಚೆನ್ನಾಗಿದೆ. ಆ್ಯಂಡ್ ಅರೋಮಾ ಬಂದು ಹಾಗೆ ಗ್ರ್ಯಾಬ್ ಮಾಡಿದೆ, ಫುಲ್ ಮಾಡಿದೆ ಇದೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಸೊ ಸ್ಟಾರ್ಟ್ ಮಾಡೋಣ. ಸೂಪರ್ ಆಗಿದೆ. ಔಟರ್ ಲೇಯರ್ ಎಲ್ಲ ಬಂದು ಕ್ರಿಸ್ಪಿ ಆಗಿದೆ. ಸೊ ಒಳಗೆ ಬಂದು ಲೈಟ್ ಜ್ಯೂಸಿ ಆಗಿದೆ. ಆ್ಯಂಡ್ ಅದು ಮಾತ್ರ ಅಲ್ಲ, ತುಂಬ ಟೆಂಡರಿ ಆಗಿದೆ ಚಿಕನ್ನು. ಇದರಲ್ಲೇ ಗೊತ್ತಾಗುತ್ತೆ ಯಾವ ಥರ ಒಂದು ಕುಕ್ಕಿಂಗ್ ಮಾಡಿದ್ದಾರೆ. ಸೊ ಆ ಥರ ಒಂದು ಇಂಪಾರ್ಟೆನ್ಸ್ ಕೊಡ್ತಾ ಇದ್ದಾರೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಸೊ ಗುಡ್. ಆಯಿಲ್ ಕಂಟೆಂಟ್ ಬಂದು ತುಂಬ ಕಡಿಮೆ ಇದೆ. ಇದನ್ನು ಫಿನಿಷ್ ಮಾಡಿಬಿಟ್ಟು ನೆಕ್ಸ್ಟು ಬಿರಿಯಾನಿಗೆ ಹೋಗೋಣ. ಸೊ ಅದೆರಡು ಕಾಯ್ತಾ ಇದೆ. ಸೊ ಆ ಬಿರಿಯಾನಿಗೋಸ್ಕರ ನಾನು ಇಲ್ಲಿ ಬಂದಿದ್ದು. ನಾನು ಫಿನಿಷ್ ಮಾಡಿಬಿಟ್ಟು ಆಮೇಲೆ ಬರ್ತೀನಿ. ಸೊ ಫಸ್ಟಾಗಿ vulavacharu ಬಿರಿಯಾನಿನ ಟ್ರೈ ಮಾಡೋಣ. ಮೇಲೆ ನೋಡ್ಬೋದು ಚಿಕನ್ ಮತ್ತು ಆ ಗ್ರೇವಿ ಹಂಗೆ ಇದೆ. ಕೆಳಗಡೆ ಬಂದು ಬಾಸ್ಮತಿ ರೈಸ್ ಯೂಸ್ ಮಾಡ್ತಾ ಇದ್ದಾರೆ. ಸೊ ಇದರಲ್ಲೇ ಗೊತ್ತಾಗುತ್ತೆ ಯಾವ ಥರ ಒಂದು ಕ್ವಾಲಿಟಿ ರೈಸ್ ಯೂಸ್ ಮಾಡ್ತಾ ಇದ್ದಾರೆ ಅಂತ. ಸೊ ಗುಡ್. ಮೇಯ್ನಾಗಿ ಇವರು ಕಾನ್ಸಂಟ್ರೇಟ್ ಮಾಡ್ತಾ ಇರೋದು ಬಂದು ಆಂಧ್ರ ಸ್ಟೈಲ್ ಬಿರಿಯಾನೀಸು. ಸೊ ನೀವು ಯಾವ್ದು ಬೇಕಾದ್ರೂ ಆರ್ಡರ್ ಮಾಡ್ಬೋದು. ಬಟ್ ಎಲ್ಲ ಪ್ರೊಸೆಸ್ ಬಂದು ದಮ್ ಬಿರಿಯಾನಿ ಥರನೇ ಆ ಒಂದು ರೈಸ್ನ ಕುಕ್ ಮಾಡ್ತಾರೆ. ಆ್ಯಂಡ್ ಗ್ರೇವಿ ಮಾತ್ರ ಸಪ್ರೇಟಾಗಿ ಮಾಡ್ತಾರೆ. ತುಂಬ ಟೆಂಡರಿ ಆಗಿದೆ ಚಿಕನ್ ಆ್ಯಕ್ಚುಲಿ. ಆ್ಯಂಡ್ ಗ್ರೇವಿ ಇದೆ, ಗ್ರೇವಿ ಜೊತೆ ಹಂಗೆ ಮಿಕ್ಸ್ ಮಾಡ್ಕೊಂಡು ತಿನ್ನೋಣ. ಅಮೇಝಿಂಗ್. ತುಂಬ ಸಕ್ಕತ್ತಾಗಿದೆ. ಸಕ್ಕತ್ತಾಗಿ ಕುಕ್ ಮಾಡಿದ್ದಾರೆ ಆ್ಯಕ್ಚುಲಿ. ಆ್ಯಂಡ್ ಅಡಿಷ್ನಲ್ ಫ್ಲೇವರ್ ಬಂದಿದ್ರಲ್ಲಿ ಬಾಸ್ಮತಿ ರೈಸ್ ಹಾಕಿದ್ದಾರೆ. ಸೊ ಅದಕ್ಕೆ ಆ ಫ್ಲೇವರ್ ಇನ್ನೂ ಆ್ಯಡ್ ಆನ್ ಆಗ್ತಾ ಇದೆ. ಆ್ಯಂಡ್ ಸೀರಿಯಸ್ ಆಗಿ ಆ ಗ್ರೇವಿ ಬಗ್ಗೆ ಮಾತಾಡಬೇಕು. ತುಂಬ ಸ್ಪೈಸಿಯಾಗಿಲ್ಲದೆ ಲೈಟ್ ಒಂದು ಸ್ವೀಟ್ನೆಸ್ ಇದೆ. ಚಿಕನ್ ಬಂದು ಸಕ್ಕತ್ತಾಗಿ ಒಂದು ಆ ಗ್ರೇವಿ ಒಳಗೆ ಮ್ಯಾರಿನೇಟ್ ಆಗಿದೆ. ಆ್ಯಂಡ್ ಅದು ಮಾತ್ರ ಅಲ್ಲ, ಚಿಕನ್ ತುಂಬ ಟೆಂಡರಿ ಆಗಿದೆ. ಸೊ ಒಂದು ಫ್ರೆಶ್ ಚಿಕನ್ ಅಂತ ಹೇಳ್ಬೋದು. ಇದರಲ್ಲಿ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿದ್ದಾರೆ ಅಂತ ನಾವು ಗೆಸಿಂಗ್ಸ್ ಮಾಡ್ಬೋದು. ಸೊ ಇದರಲ್ಲಿ ಬಂದು ಆ ಒಂದು ಗರಂ ಮಸಾಲ, ಧನಿಯಾ ಪೌಡ್ರ್ ಹಾಕಿದ್ದಾರೆ. ಆ್ಯಂಡ್ ಮೇಯ್ನು ಪೆಪ್ಪರ್ ಪೌಡ್ರ್ ಹಾಕಿದ್ದಾರೆ. ಮೇಯ್ನ್ ಬೇಸ್ಡ್ ಆನ್ ಏನು ಫ್ಲೇವರ್ ಅಂದರೆ ಹುರುಳಿಕಾಳು. ಸೊ ಆ ಒಂದು ಕಾನ್ಸೆಪ್ಟಲ್ಲಿ ಈ ಒಂದು ಬಿರಿಯಾನಿ ಮಾಡ್ತಾ ಇದ್ದಾರೆ. ಸೊ ಅದೇ ಫ್ಲೇವರ್ ಇದರಲ್ಲಿ ಸಿಗುತ್ತೆ ನಿಮಗೆ. ಒಂದು ಮಸ್ಟ್ ಟ್ರೈ. ಒಂದು ಚಿಕನ್ ಬಂದು ಗ್ರೇವಿಯಲ್ಲಿ ಮ್ಯಾರಿನೇಟ್ ಆಗಿರೋದಾಗಿರಲಿ, ಸೊ ಎಲ್ಲನೂ ತುಂಬ ಸಕ್ಕತ್ತಾಗಿದೆ.
ಆ್ಯಂಡ್ ಆ್ಯಕ್ಚುಲಿ ನನಗೆ ಇಲ್ಲಿ ಮಾತಾಡೋಕ್ಕಾಗ್ತಾಯಿಲ್ಲ, ಇಲ್ಲ ಅಷ್ಟು ಟೇಸ್ಟ್ ಮಾಡಬೇಕಂತ ಅಷ್ಟೊಂದು ಟೆಂಪ್ಟ್ ಆಗ್ತಾಯಿದೆ. ಸೊ ಒಂದ್ಸಲಿ ನೀವು ಏನಾರ ಇದ್ರದ್ದು ಟೇಸ್ಟು ಅಥವಾ ಅರೋಮಾನೋ ನಿಮಗೆ ಸಿಕ್ಬಿಟ್ರೆ ಇದನ್ನು ಖಂಡಿತ ಎಷ್ಟೆಲ್ಲ ಕೊಟ್ಟರು ತಿಂತೀರಾ. ಆ್ಯಕ್ಚುಲಿ ಇದಕ್ಕೆ ಗ್ರೇವಿನೂ ಕೊಡ್ತಾರೆ ಮತ್ತು ರೈತನೂ ಕೊಡ್ತಾರೆ. ಸೊ ನಿಮಗೆ ಬಿರಿಯಾನಿಯಲ್ಲಿ ಕೊಡೋ ಆ ಗ್ರೇವಿ ಜೊತೆ ಮಿಕ್ಸ್ ಮಾಡ್ಕೊಂಡು ತಿನ್ಬೋದು. ಆ್ಯಂಡ್ ಅದ್ರ ಜೊತೆಗೆ ನೀವು ಇನ್ನು ಅಡಿಷ್ನಲ್ ಫ್ಲೇವರ್ ಸಿಗಬೇಕಂದ್ರೆ ಸೊ ಯು ಕ್ಯಾನ್ ಗೋ ವಿತ್ ಗ್ರೇವಿ ಇದು ಎಕ್ಸ್ಟ್ರಾ ತೆಗಿಯು. ನಾನು ಅದೇ ಥರ ಟ್ರೈ ಮಾಡ್ತೀನಿ. ಒಂದು ಪೀಸ್ ಚಿಕನ್ನು ಮತ್ತು ರೈಸ್ ಮತ್ತು ಹಂಗೆ ಒಂದು ಗ್ರೇವಿನ ಮಿಕ್ಸ್ ಮಾಡಿಕೊಂಡು ರೈತ ಮಿಕ್ಸ್ ಮಾಡ್ಕೊಂಡು ತಿಂತೀನಿ. ಸೊ ಆ್ಯಕ್ಚುಲಿ ಎಲ್ಲ ಫುಡ್ಡೀಸು ಇದನ್ನು ಫಾಲೋ ಮಾಡ್ತಾರೆ. ಸೊ ನೆಕ್ಸ್ಟ್ ಬಂದು ಗೊಂಗೂರ ಚಿಕನ್ ಬಿರಿಯಾನಿ ಇದೆ. ಸೊ ಅದನ್ನ ಟ್ರೈ ಮಾಡೋಣ. ಆ್ಯಕ್ಚುಲಿ ಮೇಲ್ಗಡೆ ನೋಡೋದಕ್ಕೇ ಒಂದು ಗ್ರೀನಿಶ್ ಆಗಿ ಕಲರ್ಫುಲ್ ಆಗಿದೆ. ಅದರ ಮೇಲ್ಗಡೆ ಬಂದು ಟಾಪಿಂಗ್ಸ್ ಏನೇನು ಮಾಡಿದ್ದಾರೆ ಅಂತ ನೋಡ್ಬೋದು. ಲೈಟ್ ಒಂದು ಕೊರೆಂಡರ್ ಲೀವ್ಸ್ ಹಾಕಿದ್ದಾರೆ ಆ್ಯಂಡ್ ಫ್ರೈಡ್ ಆನಿಯನ್ಸ್ ಮತ್ತು ಸ್ವಲ್ಪ ಚಿಲ್ಲೀಸ್ ಇದೆ. ಸೊ ಇದನ್ನು ಟ್ರೈ ಮಾಡೋಣ. ಆ್ಯಕ್ಚುಲಿ ನೋಡೋಕ್ಕೆ ಎರಡು ಸಿಮಿಲರ್, ಅಂದರೆ ಎಲ್ಲನೂ ಬಂದು ದಮ್ ಬಿರಿಯಾನಿ ಪ್ರೊಸೆಸಲ್ಲೇ ರೈಸ್ ಮಾಡ್ತಾರೆ. ಆ್ಯಂಡ್ ನಿಮ್ಗೆ ಯಾವ ಬಿರಿಯಾನಿ ಬೇಕೋ ಸೊ ಅದ್ರ ತಕ್ಕಂತೆ ಒಂದು ಗ್ರೇವಿ ಮೇಲ್ ಮಾಡಿ ಕೊಡ್ತಾರೆ. ಸೊ ನೀವು ಅದನ್ನು ಮಿಕ್ಸ್ ಮಾಡಿಕೊಂಡು ಹಂಗೆ ಟ್ರೈ ಮಾಡ್ಬೋದು. ತುಂಬ ಸಖತ್ತಾಗಿದೆ. ಇದರಲ್ಲಿ ಬಂದು ಒಂದು ಮೇನ್ ಫ್ಲೇವರ್ ಸಿಗ್ತಾ ಇರೋದು ಬಂದು ಗೋಂಗ್ರಾ ಲೀಫ್ಸು ಒಂದು ಫ್ಲೇವರು ಆ್ಯಂಡ್ ಇದು ಟೆಕ್ಸ್ಚರ್ ವೈಸು ಮಸಾಲ ಸೊ ಇದೆಲ್ಲ ಬಂದು ಪರ್ಫೆಕ್ಟ್ ಆಗಿದೆ. ಆ್ಯಕ್ಚುಲಿ ಇಂಗ್ರೀಡಿಯೆಂಟ್ಸ್ ಹೇಳ್ಬೇಕಂದ್ರೆ ಸಟ್ಲ್ ಆಗಿದೆ ಆ್ಯಂಡ್ ಇದು ಬಂದು ಲೈಟ್ ಒಂದು ಸ್ಪೈಸಿನೆಸ್ ಇದೆ. ಸೊ ನೀವು ಯಾರು ಸ್ಪೈಸಿ ಲವರ್ ಇದ್ದರೆ ಇದನ್ನು ಟ್ರೈ ಮಾಡ್ಬೋದು. ಚಿಕನ್ ಬಂದು ಅದೇ ಥರನೇ ಆ್ಯಸ್ ಯೂಶುವಲ್ಲು ಒಂದು ಟೆಂಡರಿ ಆಗಿದೆ. ಮೋಸ್ಟ್ಲಿ ಫ್ರೆಶ್ ಚಿಕನ್ ಯೂಸ್ ಮಾಡ್ತಾ ಇದ್ದಾರೆ. ಆ್ಯಂಡ್ ನೀವು ಯಾರು ಇಲ್ಲಿ ಟ್ರೈ ಮಾಡಬೇಕಂದ್ರೆ ನಾನು ಬಂದು ಲಿಂಕ್ನ ಬಂದು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೊ ನೀವು ಚೆಕ್ ಮಾಡ್ಬೋದು. ಒನ್ಸ್ ಯು ಪ್ರೆಸ್ ಇಟ್ ಯು ವಿಲ್ ಗೆಟ್ ದಿಸ್ ಲೊಕೇಶನ್. ಮಸ್ಟ್ ಟ್ರೈ ಇಲ್ಲಿ. ಆ್ಯಕ್ಚುಲಿ ನಾನು ಟ್ರೈ ಮಾಡಿದ್ದು ಎಲ್ಲನೂ ಸೂಪರಾಗಿತ್ತು, ತುಂಬ ಸಕ್ಕತ್ತಾಗಿತ್ತು. ಆ್ಯಂಡ್ ಆ್ಯಕ್ಚುಲಿ ತುಂಬ ಟೆಂಪ್ಟ್ ಮಾಡ್ತಾ ಇದೆ. ಸೊ ಇದನ್ನೆಲ್ಲ ನಾನು ಫಿನಿಷ್ ಮಾಡಿಕೊಂಡು ಆಮೇಲೆ ಬರ್ತೀನಿ. ಸೊ ಸ್ಟೇ ಟ್ಯೂನ್. ಹಾಗೆ ಎಲ್ಲ ಡಿಶ್ನು ಫಿನಿಷ್ ಮಾಡಿದ್ವಿ. ತುಂಬ ಸಕ್ಕತ್ತಾಗಿತ್ತು. ಆ್ಯಕ್ಚುಲಿ ದಿಸ್ ಇಸ್ ಮೈ ಬೆಸ್ಟ್ ಡಿನ್ನರ್ ಎವರ್. ಯಾಕಂದರೆ ಆ ಥರ ಒಂದು ಟೇಸ್ಟ್ ಇತ್ತು, ಆ ಥರ ಒಂದು ಫ್ಲೇವರಿ ಆಗಿತ್ತು. ನಾನು ತುಂಬ ಎಂಜಾಯ್ ಮಾಡಿದೆ ಫುಡ್ನ. ಯಾಕಂದರೆ ನನಗೆ ಸೀರಿಯಸ್ ಆಗಿ ತುಂಬ ಆ ಒಂದು ಫ್ಲೇವರ್ ಆಗಿರಲಿ ಎಲ್ಲ ತುಂಬ ಇಷ್ಟ ಆಯಿತು. ಸೊ ನೀವು ಯಾರು ಇಲ್ಲಿ ಟ್ರೈ ಮಾಡಬೇಕಂದ್ರೆ ನಾನು ಡಿಸ್ಕ್ರಿಪ್ಷನ್ ಕೆಳಗೆ ಲೊಕೇಶನ್ನ ಪಿಂಗ್ ಮಾಡಿರ್ತೀನಿ. ಸೊ ಚೆಕ್ ಮಾಡಿ. ಆ್ಯಂಡ್ ಇಲ್ಲಿ ಬಂದು ಒಂದು ಮಸ್ಟ್ ಟ್ರೈ ರೆಸ್ಟೋರೆಂಟು. ಯಾಕಂದರೆ ಅದನ್ನು ಬಂದು ನಾನು ಹೇಳಿದ್ರೆ ನಿಮ್ಗೆ ಗೊತ್ತಾಗಲ್ಲ. ಸೊ ಇಲ್ಲಿ ಬಂದು ನೀವು ಆ ಫುಡ್ನ ಟೇಸ್ಟ್ ಮಾಡಿದಾಗಲೇ ನಿಮಗೆ ಈ ಫೀಲ್ ಗೊತ್ತಾಗೋದು. ಆ್ಯಂಡ್ ಫ್ರೆಂಡ್ಸ್ ಜೊತೆ ಮತ್ತು ಫ್ಯಾಮಿಲಿ ಜೊತೆ ಇಲ್ಲಿ ಬಂದು ಚಿಲ್ ಮಾಡೋಕ್ಕೆ ಒಂದು ಒಳ್ಳೆ ಪ್ಲೇಸ್ ಅಂತ ಹೇಳ್ಬೋದು. ಯಾಕಂದರೆ ಇಲ್ಲಿರೋ ಆ್ಯಂಬಿಯನ್ಸ್ ಆ ಥರ ಇದೆ, ತುಂಬ ಒಂದು ಕಾಮಾಗಿ ಪೀಸಾಗಿದೆ. ಸೊ ಏನೇ ಒಂದು ಡಿಸ್ಟರ್ಬೆನ್ಸ್ ಇರೋಲ್ಲ. ಸೊ ನೀವು ಯಾರು ಇಲ್ಲಿ ಬರೋಕ್ಕಾಗಲಿಲ್ಲ ಅಂದರೆ ಸೊ ಆನ್ಲೈನ್ ಆರ್ಡರ್ಸ್ ಮಾಡ್ಬೋದು. ಲೈಕ್ ಸ್ವಿಗ್ಗಿ, ಝೊಮ್ಯಾಟೊ ಮತ್ತು ಆನ್ಲೈನ್ ಡೆಲಿವರಿನೂ ಇದೆ. ಆ್ಯಂಡ್ ನೀವು ಇವ್ರನ್ನ ಕಾಂಟ್ಯಾಕ್ಟ್ ಮಾಡಬೇಕಂದ್ರೆ ಕೆಳಗೆ ಬಂದು ನಾನು ಅವ್ರ ಕಾಂಟ್ಯಾಕ್ಟ್ ನಂಬರ್ ಹಾಕ್ತೀನಿ. ಸೊ ಯು ಕ್ಯಾನ್ ಚೆಕ್ ಇಟ್. ಆ್ಯಂಡ್ ಅದು ಮಾತ್ರ ಅಲ್ಲ, ಡಿಸ್ಕ್ರಿಪ್ಷನಲ್ಲಿ ಅವ್ರ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ. ಸೊ ಚೆಕ್ ಮಾಡೋಕ್ಕೆ ಮರಿಬೇಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅನಿಸುತ್ತೆ. ಸೊ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿದ್ರೆ ನಾವು ಪೋಸ್ಟ್ ಮಾಡೋ ವೀಡಿಯೋಸ್ ನೋಟಿಫಿಕೇಷನ್ಸ್ ಬರ್ತಾ ಇರುತ್ತೆ. ಆ್ಯಂಡ್ ಸಿ ಯು ಆನ್ ನೆಕ್ಸ್ಟ್ ವೆಡ್ನೆಸ್ಡೇ. ಬೈ.